ಈ ಅಕ್ಕ ತಂಗಿಯ ಕತೆ ಕೇಳಿದ್ರೆ ಎಂಥವರ ಮನ ಕೂಡ ಕಲಕುತ್ತೆ. ಹೌದು ಅಕ್ಕ, ಹಬ್ಬಕ್ಕೆ ಬಟ್ಟೆ ಖರೀದಿಸಲು ಹೋಗೋಣ ಅಂತ ಹೇಳಿದಾಗ ತಂಗಿ ಹೇಳಿದ್ಲು, ತಂದೆ ಜೊತೆ ಹೋಗೋದಾದ್ರೆ ನಾನು ಬರಲ್ಲ, ನನಗೆ ಇಷ್ಟವಾದವುಗಳನ್ನ ಖರೀದಿಸಲು ತಂದೆ ಒಪ್ಪೋದಿಲ್ಲ ಅಂತ. ಇನ್ನು ನನ್ನ ಮತ್ತು ಅಮ್ಮನ ಒತ್ತಾಯದಿಂದ ತಂಗಿ ಮನಸ್ಸಿಲ್ಲದ ಮನಸ್ಸಿನಿಂದ ಬರ್ತಾಳೆ. ಬಟ್ಟೆ ಅಂಗಡಿಗೆ ತಲುಪಿದವು. ಅಮ್ಮನಿಗೆ ಒಂದು ಸೀರೆ ಮತ್ತು ನನಗೆ ಒಂದು ಶರ್ಟ್ ಸೆಲೆಕ್ಟ್ ಮಾಡಿದವು. ನನಗೆ ಇದು ಸಾಕು, ಇಂದಿನ ಹಾಗೆ ಬೆಲೆ ಹೆಚ್ಚಾಗಿದೆ ಎಂದು ಫ್ರಾಕ್ ಎದೆಗೆ ಅಪ್ಪಿ ಹಿಡಿದು ನಿಂತ ತಂಗಿ ಹೇಳಿದ್ಲು, ಏ ಇದು ಬೇಡ, ಬೇರೆ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೋ, ಅದರ ಮೇಲೆ ಬರೆದಿಟ್ಟ ರೇಟ್ ಅನ್ನು ನೋಡುತ್ತಾ ತಂದೆ ತಂಗಿಗೆ ಹೇಳ್ತಾರೆ, ನನಗೆ ಇದುವೇ ಸಾಕು, ಇದನ್ನು ಕೊಡಿಸದಿದ್ರೆ ನನಗೆ ಬೇರೆ ಯಾವುದು ಬೇಡ ಅಂತ ತಂಗಿ ಹಠ ಮಾಡ್ತಾಳೆ. ನಾನು ಹೇಳೋದನ್ನ ಕೇಳಿದ್ರೆ ಸಾಕು, ಸುಮ್ನೆ ತಲೆ ಕೆಡಿಸ್ಬೇಡಿ, ತಂದೆ ಸ್ವಲ್ಪ ಜೋರಾಗಿಯೇ ಗದ್ದಿಸ್ತಾರೆ. ಇನ್ನು ತಂಗಿ ಮುಖ ಊದಿಸಿಕೊಂಡು ಮನಸ್ಸಿಲ್ಲದೆ ಬೇರೊಂದು ಚುಡಿದಾರ ಸೆಲೆಕ್ಟ್ ಮಾಡ್ತಾಳೆ. ಇದರ ಮಧ್ಯೆ ತನ್ನ ಮಗಳಿಗೆ ಇಷ್ಟವಾದ ದೊಡ್ಡ ಬೆಲೆಯ ಫ್ರಾಕ್ ಖರೀದಿಸಲಾಗದೆ ತನ್ನ ಕೈಯಲ್ಲಿದ್ದ ಹಣವನ್ನು ಲೆಕ್ಕ ಮಾಡಿ ನೋಡುತ್ತಾ ದುಃಖಿಸಿದ ತಂದೆಯನ್ನು ಯಾರೂ ಗಮನಿಸಿರೋದಿಲ್ಲ. ನಮಗೆಲ್ಲ ಒಂದೊಂದು ಐಟಂಗಳನ್ನು ಖರೀದಿಸುವಾಗಲೂ ತಂದೆಗಾಗಿ ಏನನ್ನೂ ಖರೀದಿಸಿರುವುದಿಲ್ಲ. ತಂದೆ ಹಾಕುವ ಶರ್ಟ್ನ ಬಟ್ಟೆ ಈ ಅಂಗಡಿಯಲ್ಲಿ ಸಿಗುವುದು ಕೂಡ ಇಲ್ಲ. ಮೀಟರ್ಗೆ 45 ರೂಪಾಯಿ ಆಗಿರುತ್ತೆ ಅವರ ಬಟ್ಟೆ. ಇದು 2-3 ವರ್ಷಕ್ಕೊಮ್ಮೆ ಒಂದು ಶರ್ಟ್ ಮತ್ತು 2 ಲುಂಗಿ ಮಾತ್ರ ಕೊಂಡುಕೊಳ್ತಾರೆ. ಅಲ್ಲಿಂದ ಹೊರಟ ನಾವು ಚಪ್ಪಲಿ ಅಂಗಡಿಗೆ ಹೋದೆವು. ಅಮ್ಮನಿಗೆ ಚಪ್ಪಲಿ ಖರೀದಿಸುವುದಕ್ಕಾಗಿ ಹೋಗಿದ್ದೆವು. ಆದ್ರೆ ಅಲ್ಲಿ ತಂಗಿ ಮತ್ತೆ ಹಠ ಮಾಡಿದಾಗ ಆಕೆಗೂ ಕೂಡ ಚಪ್ಪಲಿ ಖರೀದಿಸಿದರು. ನನಗೆ ಅಲ್ಲಿಂದ ಚಪ್ಪಲಿ ಒಂದರಲ್ಲಿ ಇಷ್ಟಪಟ್ಟು ಅದರ ಮೇಲೆ ಕೈಯಾಡಿಸಿದ್ದನ್ನು ತಂದೆ ನೋಡಿಯೂ ಕೂಡ ನೋಡದಂತೆ ಮಾಡಿದ್ದನ್ನು ನಾನು ಗಮನಿಸಿದೆ. ತಂದೆ ಕಷ್ಟಗಳನ್ನು ಚೆನ್ನಾಗಿ ಅರಿತಿದ್ದ ನಾನು ಆಸೆ ಇದ್ರೂ ಕೂಡ ಚಪ್ಪಲಿಗಾಗಿ ಹೇಳಿಯೂ ಕೂಡ ಇಲ್ಲ. ಹಬ್ಬಕ್ಕೆ ಅಡುಗೆ ಸಾಮಾನುಗಳನ್ನು ಖರೀದಿಸಲು ದಿನಸಿ ಅಂಗಡಿಗೆ ಹೋದೆವು. ಎಲ್ಲವನ್ನೂ ಖರೀದಿಸಿ ರಿಯಾಯಿತಿಗಾಗಿ ಅಂಗಡಿಯ ಮಾಲೀಕನ ಹತ್ರ ಚರ್ಚೆ ಮಾಡುತ್ತಿರುವ ತಂದೆಯನ್ನು ನೋಡಿ ಕೆಲವರು ಅಪಹಾಸ್ಯದಿಂದ ಅಕ್ಕಪಕ್ಕದಲ್ಲಿರುವವರೆಲ್ಲ ನಗುತ್ತಿದ್ದುದನ್ನು ನಾನು ನೋಡಿದೆ. ಇಷ್ಟೆಲ್ಲ ಕಂಜೂಸ್ ಮಾಡಿಯಾದರೂ ಕೂಡ ನಮಗೆ ಮತ್ತು ಮನೆಗೆ ಬೇಕಾದ ಸಾಮಾನುಗಳನ್ನು ಏನೂ ಕಡಿಮೆಯಾಗದಂತೆ ತಂದೆ ಕರೆಕ್ಟಾಗಿ ಖರೀದಿಸಿದರು. ಬಿರಿಯಾನಿ ಬೇಕು ಅಂತ ನಾವೆಲ್ಲರೂ ಹಠ ಮಾಡಿದಾಗ ನನಗೆ ಅಮ್ಮನಿಗೆ ಮತ್ತು ತಂಗಿಗೆ ಬಿರಿಯಾನಿ ಕೊಡಿಸಿ ನನಗೆ ಹಸಿವಿಲ್ಲ ಅಂತ ಹೇಳಿ ಒಂದು ಬ್ಲ್ಯಾಕ್ ಟೀ ಮಾತ್ರ ಕುಡಿದು ನಾವು ಸಂತೋಷದಿಂದ ತಿನ್ನುತ್ತಿರುವುದನ್ನು ನೋಡುತ್ತಾ ತನ್ನ ಹಸಿವನ್ನು ಇಂಗಿಸಿದರು ತಂದೆ. ಕೊನೆಗೆ ಪೇಟೆಯಿಂದ ಮನೆಗೆ ಹೋಗಲು ಬಸ್ಗಾಗಿ ಕಾಯುತ್ತಿರುವಾಗ ಅಮ್ಮ ತಂದೆ ಹತ್ರ ಹೇಳಿದ್ರು, ರೀ ನಿಮಗೆ ಡಾಕ್ಟರ್ ಹತ್ರ ಹೋಗ್ಬೇಡ್ವೆ, ನಿಮ್ಮ ಕೆಮ್ಮು ಕಡಿಮೆ ಆಗ್ತಿಲ್ವಲ್ಲ, ಹೋಗೋಣ ಮದ್ದು ತಗೊಳ್ಳೋಣ ಅಂತ. ಈಗ ಬೇಡ, ಮತ್ತೆ ತಗೊಳ್ಳುವೆ, ಈಗ ಕೆಮ್ಮು ಕಡಿಮೆ ಆಗಿದೆ, ಖಾಲಿಯಾದ ಜೇಬಿನ ಮೇಲೆ ಕೈಯಾಡಿಸುತ್ತಾ ತಂದೆ ಹೇಳುವಾಗ ಅವರ ಮುಖದ ಭಾವನೆಯಿಂದ ನಾನು ಅರ್ಥ ಮಾಡಿಕೊಂಡೆ, ಕೆಮ್ಮು ಕಡಿಮೆ ಆಗಿಲ್ಲ, ಬದಲಾಗಿ ಜೇಬಿನಲ್ಲಿ ದುಡ್ಡು ಕಡಿಮೆಯಾಗತ್ತೆ ಅಂತ. ಅಂದು ಯಾವ ಫ್ರಾಕ್ಗೋಸ್ಕರ ತಂಗಿ ಹಠ ಹಿಡಿದಿದ್ದಳು ಅದೇ ಫ್ರಾಕ್ ಅನ್ನು ತಂದೆ ಅಮ್ಮನ ಕೈಗೆ ಕೊಡುವುದನ್ನು ನಾನು ಕಂಡೆ. ನಾನು ಮನೆಯ ಹೊರಗಡೆ ಬಂದಾಗ ಮತ್ತೊಂದು ಕೂಡ ನೋಡಿದೆ. ಅದು ಚಪ್ಪಲಿ ಅಂಗಡಿಯಲ್ಲಿ ನಾನು ಇಷ್ಟಪಟ್ಟು ಕೈಯಾಡಿಸಿದ ಆ ಚಪ್ಪಲಿ ಜಗುಲಿಯ ಮೇಲೆ ಇಟ್ಟಿದ್ದರು. ಅದರ ಪಕ್ಕದಲ್ಲಿ ಸವೆದು ತೂತಾದ ತಂದೆಯ ಹಳೆ ಚಪ್ಪಲಿ ಕೂಡ ಇತ್ತು. ಮರುದಿನ ಕೆಲಸಕ್ಕೆಂದು ಮನೆಯಿಂದ ಹೊರಡುವಾಗ ತಂದೆ ಜೋರಾಗಿ ಕೆಮ್ಮಿದ್ರು. ನೋಡಿದ್ರಲ್ವಾ ಗೆಳೆಯರೆ, ತಂದೆ ನಮಗೋಸ್ಕರ ಮಾಡುವ ತ್ಯಾಗಕ್ಕೆ ಎಂದಿಗೂ ಬೆಲೆ ಕಟ್ಟಲಾಗದು ಅಲ್ವಾ? ಇನ್ನು ನಿಮ್ಮ ತಂದೆ ಬಗ್ಗೆ ನಿಮಗೆ ಎಷ್ಟು ಹೆಮ್ಮೆ ಇದೆ ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್